ಮುಖ್ಯಮಂತ್ರಿಗಳು ಉಪಮಂತ್ರಿ ಮುಖ್ಯಮಂತ್ರಿಗಳು ಅಡ್ವರ್ಟೈಸ್ಮೆಂಟ್ಗೆ ಏನು ಖರ್ಚು ಮಾಡ್ತಾ ಇದ್ದಾರೆ ಅದಕ್ಕೆ ಆ ಪರಿವಾರವನ್ನು ನಮ್ಮ ರೈತರಿಗೆ ಕೊಟ್ಟಿದ್ದಿದ್ರೆ ಎಷ್ಟೇ ಮನೆಗಳು ಇವತ್ತು ನೆಮ್ಮದಿಯಾಗಿರ್ತಿತ್ತು. ಜಿ ಟಿ ದೇವೇಗೌಡರವರ ನೇತೃತ್ವದಲ್ಲಿ ಇವತ್ತೇನು ಮೈಸೂರು ಜಿಲ್ಲೆಯಲ್ಲಿ ರೈತರು ಕಂಗಾಲಾಗಿದ್ದಾರೆ. ಈ ಹೋರಾಟವನ್ನು ವೀಕ್ಷಣೆ ಮಾಡುವಂಥ ಒಂದು ಪ್ರಯತ್ನವನ್ನು ಏನು ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಇರ್ತಕ್ಕಂಥ ಜಿಲ್ಲೆನಲ್ಲೇ ಈ ಥರ ಆದರೆ ಇನ್ನು ಇತರೆ ಜಿಲ್ಲೆಗಳಲ್ಲಿ ರಾಜ್ಯದ ರೈತರ ಪರಿಸ್ಥಿತಿ ಏನು ಅನ್ನುವಂಥದ್ದನ್ನ ದಯಮಾಡಿ ಪತ್ರಿಕಾ ಸ್ನೇಹಿತರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ರಾಜ್ಯ ಸರ್ಕಾರದ ಕಣ್ಣನ್ನು ತೆರೆಸುವಂಥ ಕೆಲಸ ಆಗಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಇದರ ನೇತೃತ್ವವನ್ನು ವಹಿಸ್ಕೋಬೇಕು. ಯಾವ ಜಿಲ್ಲಾಧಿಕಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರ ಪರಿಹಾರದ ವಿಚಾರದಲ್ಲಿ ಅಷ್ಟು ಸೀರಿಯಸ್ ಆದಂಗೆ ಕಾಣಿಸ್ತಿಲ್ಲ. ನಾವು ಅದನ್ನೇ, ಅವರು ಕೂಡ ಅದನ್ನೇ ಹೇಳಿದ್ದು. ಮುಖ್ಯಮಂತ್ರಿ ಇರ್ತಕ್ಕಂಥ ಜಿಲ್ಲೆನಲ್ಲೇ ಈ ಪರಿಸ್ಥಿತಿ ಆದರೆ ಈ ರಾಜ್ಯದ ಇತರೆ ಜಿಲ್ಲೆಗಳ ಪರಿಸ್ಥಿತಿ ಏನು? ಯಾವ ಆಯಿತು ನಮ್ಮನ್ನು ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಅವರು ಮಾತನಾಡ್ತಾ ಇದ್ದಾರೆ. ಈ ಕೆಲಸನ ನೀವೇ ಮಾಡಿದ್ದಿದ್ರೆ ನಿಮ್ಮ ಅಧಿಕಾರಿಗಳು ಬಂದು ಈಗ ಅವ್ರಿಗೆ ಪರಿಹಾರ ಕೊಡುವಂಥ ಕೆಲಸನ ಮಾಡಿದ್ದಿದ್ರೆ ನಾವ್ಯಾಕೆ ಬರ್ತಿದ್ದೋ? ನಾಳೆ ಇವರ ಕುಟುಂಬಕ್ಕೆ ಹೊಣೆ ಯಾರು? ಇಲ್ಲಿ ರಾಜಕಾರಣವನ್ನು ಮಾತನಾಡ್ತಾ ಇಲ್ಲ, ನಾವು ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೀವಿ. ದಯಮಾಡಿ ನಿಮ್ಮ ಅಧಿಕಾರಿಗಳನ್ನ ಈಗಲಾದರೂ ಕಳಿಸಿ. ಜಿಲ್ಲಾ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿ ಇರ್ತಕ್ಕಂಥ ತವರು ಜಿಲ್ಲೆಯಲ್ಲಿ ತಾಲೂಕು ಕೇಂದ್ರಗಳಿಗೆ ಹೋಗುವಂಥ ಕೆಲಸವನ್ನು ಅಧಿಕಾರಿಗಳ ಜೊತೆ ಮಾಡಿ ಜನರ ಕಷ್ಟನ ಪರಿಹರಿಸುವಂಥ ಒಂದು ರೂಪಾಯಿ ಯಾರ್ದಾರ ಅಕೌಂಟ್ಗೆ ಹೋಗಿದೆಯಾ? ಜಿಲ್ಲಾಧಿಕಾರಿಗಳು ಹೆಡ್ಡಲ್ಲಿದೆ ಅಮೌಂಟು, ಆದರೆ ಒಂದು ರೂಪಾಯಿ ಯಾವುದೇ ರೈತನಿಗೆ ಈ ರಾಜ್ಯದಲ್ಲಿ ಇಲ್ಲಿವರೆಗೆ ಕಳ್ಕೊಂಡಿರ್ತಕ್ಕಂಥವ್ರಿಗೆ ಕೊಟ್ಟಿದ್ದರೆ ಉದಾಹರಣೆಯನ್ನು ಕೊಡಲಿ ಅಂತೇಳಿ.